जय श्री गुरुदेव। डियर स्टूडेंट्स, लास्ट क्लास वी आर डिस्कस अबाउट इन डिफरेंस कर्व। सो व्हाट इज इन डिफरेंस कर्व, हू आर इंडिविजुअल, वी आर ऑलरेडी डिस्कस्ड लास्ट क्लास। इन डिफरेंस कर्व रेफर्स द कंज्यूमर प्रेफर, सो व्हिच कॉम्बिनेशन ऑफ गुड्स, सो व्हिच कॉम्बिनेशन गिव्स टू अ हायर लेवल सैटिस्फैक्शन। सो द कंज्यूमर चूजेस दैट आईसी कर्व we already know. So IC curve, it is depending on MRS. We already know about IC curve is depending on MRS. What is MRS? When consumer need one good more, he sacrifices another good. We already know about it. This is MRS. So andre simanta badalike dara anuvantadu audasinya vakra rekhe embuvantaha visheshane mele nirdhara aagutte. Andre ಒಂದು ವಸ್ತುವನ್ನು ನಮಗೆ ಹೆಚ್ಚಾಗಿ ಬೇಕು ಅಂತಂದ್ರೆ ಇನ್ನೊಂದು ವಸ್ತುವನ್ನು ನಾವೇನು ಮಾಡಬೇಕು, ತ್ಯಾಗ ಮಾಡಬೇಕು. ಇದನ್ನ ಇಳಿಮುಖ ಸೀಮಂತ ಬದಲಿಕೆ ದರ, ಸೀಮಾಂತ ಬದಲಿಕೆ ದರ ಅಂತ ತಿಳ್ಕೊಳ್ಳಿ. ಆದರೆ ಇದರಲ್ಲಿ ಇಂಡಿಫರೆನ್ಸ್ ಕರ್ವ್ ಇಂಟ್ರೊಡ್ಯೂಸ್ ಮಾಡಿದ್ದು ಯಾರು? ಜೆ ಆರ್ ಹಿಗ್ಸ್ ಮತ್ತೆ ಆರ್ ಡಿ ಹಲೆನ್. ರಿಮೆಂಬರ್ ಸ್ಟೂಡೆಂಟ್ಸ್, ದಿಸ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್. ಹೂ ಆರ್ ಇಂಟ್ರೊಡ್ಯೂಸ್ಡ್ ಇಂಡಿಫರೆನ್ಸ್ ಕರ್ವ್? ಇಂಡಿಫರೆನ್ಸ್ ಕರ್ವ್ ಈಸ್ ಇಂಟ್ರೊಡ್ಯೂಸ್ಡ್ ಬೈ ಆರ್ ಡಿ ಹಲೆನ್ ಅಂಡ್ ಜೆ ಆರ್ ಹಿಗ್ಸ್. So these two economists are more important. Remember, so indifference curve is introduced by R. D. Allen and J. R. Hicks. We already know about indifference curve always downward to left to right. And that is why it is called the Balanchine. So why is that? Because next day, why it is downward? It is consumer preference. If you need one good more, he sacrifices another good. ಅಂದ್ರೆ ಒಂದು ವಸ್ತು ಜಾಸ್ತಿ ಬೇಕು ಅಂದ್ರೆ ಇನ್ನೊಂದು ವಸ್ತುನ ಕಡಿಮೆ ಮಾಡ್ತಾರೆ. ಅದಕ್ಕೋಸ್ಕರನೇ ಅದೇನಾಗಿರುತ್ತೆ, ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತೆ. ಲೆಫ್ಟ್ ಟು ರೈಟ್ ಇಟ್ ಈಸ್ ಡೌನ್. ಸೊ ಇನ್ ಟುಡೇ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಅಬೌಟ್ ನ್ಯೂ ಟಾಪಿಕ್, ವಾಟ್ ಈಸ್ ಇಂಡಿಫರೆನ್ಸ್ ಮ್ಯಾಪ್. ರಿಮೆಂಬರ್, ಇಂಡಿಫರೆನ್ಸ್ ಮ್ಯಾಪ್ ಇಟ್ ಈಸ್ ಎ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್. ಇಸ್ ಕವರ್ಡ್ ಮೋರ್ ದೆನ್ ಫೋರ್ ಮಾರ್ಕ್ಸ್. ಫೋರ್ ಮಾರ್ಕ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಅಂಡ್ ವೆರಿ ಈಸಿ ಕಾನ್ಸೆಪ್ಟ್. ಸೊ ಇಟ್ಸ್ ಡಿಪೆಂಡಿಂಗ್ ಆನ್ ಡಯಾಗ್ರಾಮ್. ಸೊ ಇಂಡಿಫರೆನ್ಸ್ ಮ್ಯಾಪ್, ವಾಟ್ ಈಸ್ ಇಂಡಿಫರೆನ್ಸ್ ಮ್ಯಾಪ್? ಸೊ ಔದಾಸೀನ್ಯ ವಕ್ರಾರೇಖಾ ನಕ್ಷೆ, ಇಂಡಿಫರೆನ್ಸ್ ಕರ್ವ್ ಮ್ಯಾಪ್ ಅಥವಾ ಇಂಡಿಫರೆನ್ಸ್ ಮ್ಯಾಪ್ ಅಥವಾ ಐಸಿ ಮ್ಯಾಪ್ ಅಂತ ಕರಿತೀವಿ. ಇಂಡಿಫರೆನ್ಸ್ ಐಸಿ ಕರ್ವ್ಸ್ ಮ್ಯಾಪ್ ಅಂತ ಕರಿತೀವಿ. ರಿಮೆಂಬರ್, ಆಲ್ವೇಸ್ ಯು ಹ್ಯಾವ್ ಟು ರಿಮೆಂಬರ್ ವೆನ್ ವಿ ಆರ್ ಯೂಸಿಂಗ್ ಐಸಿ, ರಿಮೆಂಬರ್ ದಟ್ ಐಸಿ ಮೀನ್ಸ್ ಇಂಡಿಫರೆನ್ಸ್ ಕರ್ವ್, ಅಂದ್ರೆ ಔದಾಸೀನ್ಯ ವಕ್ರ ರೇಖೆ. ಇಲ್ಲಿ ಇಂಡಿಫರೆನ್ಸ್ ಮ್ಯಾಪ್ ಅನ್ನುವಂಥದ್ದು ಅತಿ ಮುಖ್ಯ ಅಂದ್ರೆ ಔದಾಸೀನ್ಯ ವಕ್ರ ರೇಖಾ ನಕ್ಷೆ. ಈ ಔದಾಸೀನ್ಯ ವಕ್ರ ರೇಖಾ ನಕ್ಷೆ ಅನ್ನುವಂಥದ್ದು ಯಾವ್ದ್ರ ಮೇಲೆ ಡಿಪೆಂಡಿಂಗ್ ಆಗಿರುತ್ತಪ್ಪ ಅಂದ್ರೆ ಮೊನೊಟಾನಿಕ್ ಪ್ರಿಫರೆನ್ಸ್. ರಿಮೆಂಬರ್, ಇಂಡಿಫರೆನ್ಸ್ ಮ್ಯಾಪ್ ಇಸ್ ಡಿಪೆಂಡಿಂಗ್ ಆನ್ ಮೊನೊಟಾನಿಕ್ ಪ್ರಿಫರೆನ್ಸ್, ಅಂದ್ರೆ ಏಕಾತ್ಮಕ ಒಲವು. ಕನ್ನಡದಲ್ಲಿ ಏನಂತ ಕರಿತೀವಿ? ಏಕಾತ್ಮಕ ಒಲವು. ಸೊ ಇದನ್ನ ಏಕಾತ್ಮಕ ಒಲವಿನ ಮೇಲೆ ಈ ಅವರ ಇಂಡಿಫರೆನ್ಸ್ ಔದಾಸೀನ್ಯ ವಕ್ರರೇಖ ನಕ್ಷೆ ಅನ್ನುವಂಥದ್ದು ನಿರ್ಧಾರ ಆಗುತ್ತೆ. ಸೊ ವಾಟ್ ಇಸ್ ಇಂಡಿಫರೆನ್ಸ್ ಮ್ಯಾಪ್? ಸೊ ವಾಟ್ ಇಸ್ ಇಂಡಿಫರೆನ್ಸ್ ಮ್ಯಾಪ್? ಫ್ಯಾಮಿಲಿ ಆಫ್ ಇಂಡಿಫರೆನ್ಸ್ ಕರ್ವ್ ಕಾಲ್ಡ್ ಐಸಿ ಕರ್ವ್ ಮ್ಯಾಪ್. ಫ್ಯಾಮಿಲಿ ಆಫ್ ಇಂಡಿಫರೆನ್ಸ್ ಕರ್ವ್ ಕಾಲ್ಡ್ ಇಂಡಿಫರೆನ್ಸ್ ಮ್ಯಾಪ್ ಆರ್ ಕಲೆಕ್ಷನ್ ಆಫ್ ಇಂಡಿಫರೆನ್ಸ್ ಕರ್ವ್. ಕಲೆಕ್ಷನ್ ಆಫ್ ಇಂಡಿಫರೆನ್ಸ್ ಕರ್ವ್ಸ್ ವಿ ಆರ್ ಕಾಲ್ಡ್ ಇಂಡಿಫರೆನ್ಸ್ ಮ್ಯಾಪ್. ಅಂದ್ರೆ ಔದಾಸೀನ್ಯ ವಕ್ರರೇಖೆಗಳ ಗುಂಪಿಗೆ ಔದಾಸೀನ್ಯ ವಕ್ರರೇಖಾ ನಕ್ಷೆ ಅಂತ ಕರಿತೀವಿ. ಔದಾಸೀನ್ಯ ವಕ್ರ ರೇಖೆಗಳ ಗುಂಪಿಗೆ ಅಥವಾ ಕುಟುಂಬಕ್ಕೆ, ಔದಾಸೀನ್ಯ ವಕ್ರರೇಖೆಗಳ ಕುಟುಂಬಕ್ಕೆ ಔದಾಸೀನ್ಯ ವಕ್ರರೇಖಾ ನಕ್ಷೆ ಅಂತ ಕರಿತೀವಿ. ಸಿಂಪಲ್ ಆಗಿ ಐಸಿ ಕರ್ವ್ಸ್ ಫ್ಯಾಮಿಲಿ ಇಸ್ ಕಾಲ್ಡ್ ಇಂಡಿಫರೆನ್ಸ್ ಮ್ಯಾಪ್. ಐಸಿ ಕರ್ವ್ಸ್ ಫ್ಯಾಮಿಲಿ ವಿ ಆರ್ ಕಾಲ್ಡ್ ಇಂಡಿಫರೆನ್ಸ್ ಕರ್ವ್. ಸೊ ಲುಕ್ ಅಟ್ ದ ಡಯಾಗ್ರಾಮ್. ಸೊ ವಾಟ್ ಇಸ್ ಇಂಡಿಫರೆನ್ಸ್? ವಾಟ್ ಇಸ್ ಮೊನೊಟಾನಿಕ್ ಪ್ರಿಫರೆನ್ಸ್? ಮೊನೊಟಾನಿಕ್ ಪ್ರಿಫರೆನ್ಸ್, ವಾಟ್ ಇಸ್ ಮೊನೊಟಾನಿಕ್ ಪ್ರಿಫರೆನ್ಸ್? ಕನ್ಸ್ಯೂಮರ್ ಆಲ್ವೇಸ್ ಚೂಸಸ್ ಐಸಿ ಫೋರ್ ಕರ್ವ್, ಇಟ್ ಇಸ್ ಕಾಲ್ಡ್ ಮೊನೊಟಾನಿಕ್ ಪ್ರಿಫರೆನ್ಸ್. ಕನ್ಸ್ಯೂಮರ್ ಆಲ್ವೇಸ್ ಚೂಸಸ್ ಐಸಿ ಕರ್ವ್, ಇಟ್ ಇಸ್ ಕಾಲ್ಡ್ ಮೊನೊಟಾನಿಕ್ ಪ್ರಿಫರೆನ್ಸ್. ಇಟ್ ಮೀನ್ಸ್ ರಾಷನಲ್ ಕನ್ಸ್ಯೂಮರ್, ರಾಷನಲ್ ಕನ್ಸ್ಯೂಮರ್ ಆಲ್ವೇಸ್ ಪ್ರಿಫರ್ ಹೈಯರ್ ಲೆವೆಲ್ ಸ್ಯಾಟಿಸ್ಫಿಕೇಶನ್ ಐಸಿ ಕರ್ವ್. ರಾಷನಲ್ ಕನ್ಸ್ಯೂಮರ್ ಆಲ್ವೇಸ್ ಪ್ರಿಫರ್
higher level certification, I seek always chosen. This is called monotonic preference. ಏಕಾತ್ಮಕ ಒಲವು ಅಂತ ಅಂದ್ರೆ ಅನುಭೋಗಿ ಅಂದ್ರೆ ವಿವೇಚನಾಶೀಲ ಅಂತಂದ್ರೆ ಬುದ್ಧಿವಂತನಾಗಿರುವಂತಹ ಅನುಭೋಗಿ ಯಾವಾಗಲೂ ಗರಿಷ್ಠ ತೃಪ್ತಿ ನೀಡುವಂತಹ ಐಸಿಕರ್ವನ್ನ ಆಯ್ಕೆ ಮಾಡಿಕೊಳ್ಳುತ್ತಾನೆ. ಇದನ್ನ ನಾವು ವಿವೇಚನಾಶೀಲ ವ್ಯಕ್ತಿಯ ಏಕಾತ್ಮಕ ಒಲವು ಅಂತ ಕರಿತೀವಿ. ವ್ಯಕ್ತಿ ಯಾವಾಗಲೂ ತನಗೆ ಗರಿಷ್ಠ ತೃಪ್ತಿ ನೀಡುವಂತಹ ಐಸಿಕರ್ವನ್ನ ಚೂಸ್ ಮಾಡ್ತಾನೆ, ಅದನ್ನ ನಾವೇನಂತ ಕರಿತೀವಿ, ಏಕಾತ್ಮಕ ಒಲವು ಅಂತ ಕರಿತೀವಿ. ರಿಮೆಂಬರ್ ದಿಸ್ ಕಾನ್ಸೆಪ್ಟ್ ಈಸ್ ಮೋರ್ ಇಂಪಾರ್ಟೆಂಟ್. ಇಟ್ಸ್ ಕವರ್ಡ್ 2 marks ಅಂಡ್ 4 marks. So it means this indifference map and also monotonic preference. So monotonic preference means always consumer chooses IC4. Andre ati hechu trupti needuvantaha curve anna choose maartane anta naavu enta karithivi, monotonic preference. So ekatmaka valavu anta artha aayitu. Ee ekatmaka valavu anta yav tara irutte anta naavu diagram mukantara nodakabodu. Yes friend, this is diagram. Included 4 indifference curve. I already told you what is that indifference map. Indifference map means collection of indifference curve or family of indifference curve. Avada siniya vakra rekha gumpu athava kutumbavanna nanu enta karithivi, avada siniya vakra rekha nakshi enta karithivi. In this diagram, OY axis shows mangoes. ಯಾರು ಕನ್ಸೂಮರ್ ಚೂಸ್ ಮಾಡ್ತಾರೆ ಇದನ್ನ ನಾವು
map your topic. Thanks.